ನಾಮ ಮರೆತರೆ ನಿಮಗೆ ಬರುವುದು ಪಂಗನಾಮ. ಪ್ರತಿನಿತ್ಯ ಶ್ರೀ ಗುರು ಕಣಿವಿ ವೀರಭದ್ರಾಯ ನಮಃ, ಕಣಿವಿ ವೀರಭದ್ರಾಯ ನಮಃ ಎಂದು ನೆನೆದೊಡೆ ಈ ಶಿವ ಶರಣನು ಕಳೆಯುವೆನು ಪೂರ್ವ ಜನ್ಮದ ಕರ್ಮ. ಇಲ್ಲ ಕಳ್ಳ ಮನವೇ, ನೀನು ಒಳ್ಳೊಳ್ಳಗ ಜೀವನ ಮಾಡಬೇಡ. ತಿಳಿದು ತಿಳಿದು ಕೈ ಕಟ್ಟಿ ಕೂಡದಿರಲಿ, ಸುಮ್ಮನೆ ಗೆಲ್ಲಬೇಕು ಕಲಿಯುಗದ ನಮ್ಮ ಜನ್ಮ. ನೆನೆದವರ ಮನದಲ್ಲಿ ಕಾಣುವನು ಕಣಿವಿ ಪುಣ್ಯಕ್ಷೇತ್ರ ಪ್ರವಾಸ ಶ್ರೀ ಗುರು ವೀರಭದ್ರೇಶ. ನಿಮ್ಮ ಪಾದಾರಿವಿಂದಗಳಿಗೆ ತ್ರಿಕಾಲೇಶ್ವರನು ತಂದೆ ನಮ್ಮನ್ನು ಈ ಭಕ್ತರನ್ನು ಕಾಯೋ. ಇನ್ನು ಮುಂದೆ ದೇವ ಏ ಶಂಭು, ಏ ಶಂಕರ, ನಮ್ಮ ನಿಮ್ಮೆಲ್ಲರ ಗುರುವಾದಂತ ಕಣಿವಿ ವೀರಭದ್ರ ದೇವರನ್ನು ಮನೆಯ ಜಗಲಿಯ ಮೇಲಿಟ್ಟು ಪೂಜಿಸುವ ಭಕ್ತೋತ್ತಮರೇ ನೀವು ಕೇಳಬೇಕು. ಇಡೀ ಜಗತ್ತಿಗೆ ಒಬ್ಬನೇ ದೇವರು, ಒಂದೇ ಧರ್ಮವಾಗಿರಲು ಸಾವಿರಾರು ದೇವರನ್ನು ಪೂಜಿಸಿದಲ್ಲಿ ಗಂಡನನ್ನು ಬಿಟ್ಟ ರಂಡೆಯು ಪರಪುರುಷನನ್ನು ಕೂಡಿದಂತಾಗುವುದು. ಸಕಲ ದೇವರಿಗೆ ದೇವರಾದ ನಮ್ಮ ಶ್ರೀ ವೀರಭದ್ರ ದೇವರಿಗೆ ಜನಕನಾಗಿರಲು, ಅರ್ಥಾತ್ ತಂದೆಯಾಗಿರಲು ಶಿವನು ಸರ್ವೋತ್ತಮನೆಂದು ತಿಳಿಯಬೇಕು, ಶಿವನು ಸರ್ವಾಧಿಕನೆಂದು ತಿಳಿಯಬೇಕು. ಮೂರು ಲೋಕಗಳಿಗೆ ಒಡೆಯನಾದ ಮುಕ್ಕಣ್ಣನೇ ಅಧಿಕ, ಭಕ್ತರಲ್ಲಿ ಬಸವಣ್ಣನೇ ಅಧಿಕ, ಲಿಂಗಗಳಲ್ಲಿ ಗುರುಗಳ ಕೊಟ್ಟ ಲಿಂಗವೇ ಅಧಿಕ, ಪತ್ರಿಗಳಲ್ಲಿ ಬಿಲ್ವಪತ್ರಿ ಅಧಿಕ, ಹೂಗಳಲ್ಲಿ ಮಲ್ಲಿಗೆ ಹೂ ಅಧಿಕ, ಬಣ್ಣಗಳಲ್ಲಿ ಬಿಳಿ ಬಣ್ಣವೇ ಅಧಿಕ, ಹಣ್ಣುಗಳಲ್ಲಿ ಮಾವಿನ ಹಣ್ಣೆ ಅಧಿಕ, ಹೆಣ್ಣುಗಳಲ್ಲಿ ಪತಿವ್ರತ ಶಿರೋಮಣಿ ಅಧಿಕ, ಎತ್ತುಗಳಲ್ಲಿ ಗೂಳಿಯ ಅಧಿಕ. ಎತ್ತುಗಳಲ್ಲಿ ಗೂಳಿಯ ಅಧಿಕ, ರಾತ್ರಿಯಲ್ಲಿ ಶಿವರಾತ್ರಿಯ ಅಧಿಕ, ಕ್ಷೇತ್ರಗಳಲ್ಲಿ ಕಾಶಿ ಕ್ಷೇತ್ರವಧಿಕ, ಮಾತುಗಳಲ್ಲಿ ಮೃದು ನುಡಿಯ ಅಧಿಕ, ಮಾನವರಲ್ಲಿ ಜ್ಞಾನಿಯ ಅಧಿಕ, ಸರ್ವ ಗುಣಗಳಲ್ಲಿ ಶಾಂತಿ ಅಧಿಕ, ಸರ್ವ ದೇವರಲ್ಲಿ ನಮ್ಮ ಶಿವನ ಅಧಿಕ. ನಮ್ಮ ಶಿವನ ಉರಿ ನೇತ್ರದಿಂದ ಉದ್ಭವಿಸಿದ ಕಣಿವಿ ವೀರಭದ್ರ ದೇವರ ಅಧಿಕ.